ಪಿಎಂ ವಿಶ್ವಕರ್ಮ ಯೋಜನೆ ಈ ಒಂದು 2024 ರಲ್ಲಿ ಯಾವ ರೀತಿ ಅರ್ಜಿಯನ್ನ ಸಲ್ಲಿಸಬೇಕು ಮತ್ತು ಇದರ ಒಂದು ಪ್ರಯೋಜನಗಳೇನು ಮತ್ತು ಈ ಒಂದು ಅರ್ಜಿ ಸಲ್ಲಿಸಲು ಯಾವೆಲ್ಲ ಒಂದು ಅರ್ಹತೆಗಳು ಇರಬೇಕಾಗುತ್ತೆ ಮತ್ತೆ ಬೇಕಾಗಿರುವ ದಾಖಲೆಗಳು ಯಾವುವು ಎಂಬುದರ ಸಂಪೂರ್ಣವಾದ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯು ಏನೊಂದು ಪಿಎಂ ವಿಶ್ವಕರ್ಮ ಯೋಜನೆ ಎಂದೇ ಜನಪ್ರಿಯತೆಯನ್ನು ಪಡೆದಿದೆ ಇದು ಒಂದು ವಿಶ್ವಕರ್ಮ ಜಯಂತಿಯ ಒಂದು ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಸೆಪ್ಟೆಂಬರ್ 17, 2023 ರಂದು ಈ ಒಂದು ಯೋಜನೆಯನ್ನು ಕೇಂದ್ರ ಸರ್ಕಾರ ಒಂದು ಪ್ರಾರಂಭವನ್ನು ಮಾಡಿತ್ತು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಗಾಗಿ ಒಂದು ಭಾರತ ಸರ್ಕಾರವು 15,000 ಕೋಟಿಗಳನ್ನ ಒಂದು ಮೀಸಲಾದ ಒಂದು ಬಜೆಟ್ ಅನ್ನು ಕೂಡ ನಿಗದಿಪಡಿಸಿತ್ತು ಅರ್ಹ ನಾಗರಿಕರು ಒಂದು 2028 ರವರೆಗೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಇದರ ಒಂದು ಸದುಪಯೋಗವನ್ನ ಪಡೆದುಕೊಳ್ಳಬಹುದು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯು ಒಂದು ಅರ್ಹತಾ ಮಾನದಂಡಗಳು ಅಗತ್ಯವಿರುವ ದಾಖಲೆಗಳು ಮತ್ತು ಯೋಜನೆಯ ಒಂದು ಪ್ರಯೋಜನಗಳು ಮತ್ತು ಅಪ್ಲಿಕೇಶನ್ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಇತ್ಯಾದಿಗಳನ್ನು ಒಳಗೊಂಡಿರುವ ನಾವು ಒಂದು ಆಳವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಒದಗಿಸಿಕೊಡುತ್ತೇನೆ ಇನ್ನು ಯಾರಾದರೂ ಹೊಸಬರು ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ 2024 ರ ಒಂದು ಮಾಹಿತಿ ಯೋಜನೆಯ ಹೆಸರು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಎಂದು ಮತ್ತು ಸಂಬಂಧಪಟ್ಟ ಸರ್ಕಾರ ಯಾವುದಪ್ಪ ಅಂದರೆ ಪ್ರಧಾನಮಂತ್ರಿ ಒಂದು ಭಾರತ ಸರ್ಕಾರ ಪ್ರಾರಂಭವಾದ ದಿನಾಂಕ 17 ಸೆಪ್ಟೆಂಬರ್ 2023 ರಂದು ಈ ಒಂದು ಅಧಿಕೃತ ಜಾಲತಾಣ ಏನು ಒಂದು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ನೀವು ಇದರ ಒಂದು ಅರ್ಜಿಯನ್ನು ಸಲ್ಲಿಸಬಹುದು ಒಂದು ಮಾಹಿತಿಯನ್ನು ಪಡೆದುಕೊಳ್ಳಬಹುದು pmvishwakarma.government.in ಅಪ್ಲಿಕೇಶನ್ ಕೊನೆಯ ದಿನಾಂಕ 2028 ರವರೆಗೆ ಈ ಒಂದು ಅಪ್ಲಿಕೇಶನ್ ಅರ್ಜಿಯನ್ನು ಸಲ್ಲಿಸಲು ಕಾಲಾವಕಾಶವನ್ನು ನೀಡಿರತಕ್ಕಂಥದ್ದು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯ ಉದ್ದೇಶಗಳು ಮತ್ತು ಪ್ರಯೋಜನಗಳನ್ನು ತಿಳಿದುಕೊಳ್ಳೋಣ ಈ ಒಂದು ವಿಶ್ವಕರ್ಮ ಎಂದು ಗುರುತಿಸುವ ಒಂದು ಪ್ರಮಾಣ ಪತ್ರವನ್ನು ಈ ಒಂದು ಭಾರತ ಸರ್ಕಾರ ನೀಡುತ್ತದೆ ಮೂಲಭೂತ ಕೌಶಲ್ಯ ತರಬೇತಿ ಒಂದು ನಿಮ್ಮ ಉದ್ಯೋಗ ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಸುಮಾರು 5 ರಿಂದ 7 ದಿನಗಳ ಕಾಲ ಒಂದು ಕೌಶಲ್ಯ ತರಬೇತಿಯನ್ನು ಉಚಿತವಾಗಿ ವಿಶ್ವಕರ್ಮ ಯೋಜನೆಯಿಂದ ನೀಡಲಾಗ್ತಕ್ಕಂಥದ್ದು ಜೊತೆಗೆ ಒಂದು ದಿನಕ್ಕೆ 500 ರೂಪಾಯಿಗಳನ್ನು ಕೂಡ ನೀಡಲಾಗುವುದು ಏನು ಒಂದು ಸುಧಾರಿತ ಒಂದು ಕೌಶಲ್ಯ ತರಬೇತಿ ಏನು ಒಂದು ಮೂಲಭೂತ ತರಬೇತಿ ಪೂರ್ಣಗೊಂಡ ನಂತರ ಒಂದು ಆ ಒಂದು ತರಬೇತಿ ಪೂರ್ಣಗೊಂಡ ನಂತರ ಆಸಕ್ತ ಅಭ್ಯರ್ಥಿಗಳೇನಿರ್ತಾರೆ ಅವರು 15 ದಿನಗಳ ಒಂದು ಸುಧಾರಿತ ತರಬೇತಿ ಕಾರ್ಯಕ್ರಮಕ್ಕೆ ಸಹ ಒಂದು ನೋಂದಣಿಯನ್ನು ಮಾಡಿಕೊಳ್ಳುವ ಒಂದು ಅವಕಾಶವನ್ನು ನೀಡಿದ್ದಾರೆ ಮತ್ತು ಉಚಿತ ಟೂಲ್ ಕಿಟ್ ಏನೊಂದು ತರಬೇತಿಯನ್ನು ಪೂರ್ಣಗೊಳಿಸಿದ ನಂತರ ನಿಮ್ಮ ಒಂದು ಉದ್ಯೋಗ ವ್ಯಾಪಾರಕ್ಕೆ ಸಂಬಂಧಿಸಿದ ಏನೊಂದು 15,000 ರೂಪಾಯಿ ಮೌಲ್ಯದ ಒಂದು ಉಚಿತ ಟೂಲ್ ಕಿಟ್ ಅನ್ನು ನೀಡಲಾಗ್ತಕ್ಕಂಥದ್ದು ಸಾಲದ ಬೆಂಬಲ ಕೂಡ ನೀಡುತ್ತೆ ಫಲಾನುಭವಿಯ ಒಂದು ವ್ಯಾಪಾರವನ್ನು ಬೆಂಬಲಿಸುವ ಕೇವಲ ಒಂದು 5% ಬಡ್ಡಿದರದೊಂದಿಗೆ ಒಂದು 3 ಲಕ್ಷದವರೆಗೆ ಒಂದು ಸಾಲದ ಮೊತ್ತವನ್ನು ಕೂಡ ನೀಡತಕ್ಕಂಥದ್ದು ಈ ಒಂದು ಸಾಲ ಮರುಪಾವತಿ ಅವಧಿ ಮೊದಲು 1 ಲಕ್ಷ ಏನೊಂದು 1,18 ತಿಂಗಳು ಇರತಕ್ಕಂಥದ್ದು ಮುಂದಿನ 2 ಲಕ್ಷಕ್ಕೆ 30 ತಿಂಗಳು ಅಲ್ಲಿಗೆ 48 ತಿಂಗಳು ಇರತಕ್ಕಂಥದ್ದು ಈ ಒಂದು ಮಾರ್ಕೆಟಿಂಗ್ ಬೆಂಬಲ ಏನು ಒಂದು ನೀವು ಒಂದು ವ್ಯಾಪಾರವನ್ನು ಮಾಡ್ತೀರಿ ಆ ಒಂದು ವ್ಯಾಪಾರವನ್ನು ವಿಸ್ತರಿಸಲು ಅಥವಾ ಒಂದು ಬೆಳೆಸಲು ಈ ಒಂದು ಭಾರತ ಸರ್ಕಾರ ಮಾರ್ಕೆಟಿಂಗ್ಗಾಗಿ ಒಂದು ರಾಷ್ಟ್ರೀಯ ಸಮಿತಿ ಏನಿರುತ್ತೆ ಆ ಒಂದು ಸಮಿತಿಯ ಮೂಲಕ ಉಚಿತ ಮಾರ್ಕೆಟಿಂಗ್ ಒಂದು ಮಾಡಲು ಬೆಂಬಲವನ್ನು ಒದಗಿಸುತ್ತದೆ ಈ ಏನು ಈ ಬೆಂಬಲ ಗುಣಮಟ್ಟ ಏನಿದೆ ಇದು ಒಂದು ಪ್ರಮಾಣೀಕರಣ ಬ್ರ್ಯಾಂಡಿಂಗ್ ಒಂದು ಇ ಕಾಮರ್ಸ್ ಲಿಂಕ್ ಜಾಹೀರಾತು ಪ್ರಚಾರ ಕೂಡ ಇತ್ಯಾದಿಗಳನ್ನು ಒಳಗೊಂಡಿರತಕ್ಕಂಥದ್ದು ಏನು ನಿಮ್ಮ ಒಂದು ವ್ಯಾಪಾರ ವಹಿವಾಟುಗಳನ್ನು ಒಂದು ಡಿಜಿಟಲ್ ವಹಿವಾಟುಗಳಾಗಿ ಒಂದು ಪ್ರೋತ್ಸಾಹ ಕೂಡ ಮಾಡ್ತಕ್ಕಂಥದ್ದು
ಏನು ನಿಮ್ಮ ಒಂದು ಗ್ರಾಹಕರಿಂದ ಹಣವನ್ನು ಸ್ವೀಕರಿಸಲು ಸರ್ಕಾರ ಏನು ಮಾಡುತ್ತಪ್ಪ ಅಂದರೆ ಕ್ಯೂ ಆರ್ ಕೋಡ್ ಅನ್ನು ಕೂಡ ನೀಡ್ತಕ್ಕಂಥದ್ದು ನಿಮಗೆ. ಜೊತೆಗೆ ಪ್ರತಿ ಒಂದು ವಹಿವಾಟಿಗೆ ಒಂದು ರೂಪಾಯಿ ನೀಡಲಾಗುವುದು. ತಿಂಗಳಿಗೆ ಗರಿಷ್ಠ ಒಂದು 100 ರೂಪಾಯಿವರೆಗೆ ಒಂದು ನೀಡ್ತಕ್ಕಂಥದ್ದು ಒಂದು ಕ್ಯೂ ಆರ್ ಕೋಡ್ ಮೂಲಕ ನೀವು ಒಂದು ವಹಿವಾಟನ್ನು ಮಾಡಿದರೆ. ಈ ಒಂದು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯ ಅರ್ಹತಾ ಏನೊಂದು ಮಾನದಂಡಗಳನ್ನು ಈಗ ನೋಡೋಣ. ಈಗ ಮೊದಲನೇದಾಗಿ ನೋಂದಣಿ ದಿನಾಂಕದಿಂದ ಅಭ್ಯರ್ಥಿ ಏನೊಂದು ಕನಿಷ್ಠ 18 ವರ್ಷ ಒಂದು ವಯಸ್ಸಾಗಿರಬೇಕು, ಅಂದರೆ 18 ವರ್ಷದ ಮೇಲ್ಪಟ್ಟಿರಬೇಕು. ಎರಡನೇದು ಕೆಲಸದ ಒಂದು ಉಪಕರಣಗಳು ಮತ್ತು ಅವರ ಒಂದು ಕೈಗಳ ಸಹಾಯದಿಂದ ಒಂದು ಸ್ವಯಂ ಉದ್ಯೋಗವನ್ನು ಆ ಒಂದು ಉದ್ಯೋಗದ ಆಧಾರದ ಮೇಲೆ ಒಂದು ಅಸಂಘಟಿತ ವಲಯದಲ್ಲಿ ಒಂದು ಕೆಲಸ ಮಾಡುವ ಕಾರ್ಮಿಕ ಅಥವಾ ಒಂದು ಕುಶಲಕರ್ಮಿ ಏನಿರ್ತಾರೆ ಅವರು ಒಂದು 18 ಉದ್ಯೋಗಗಳಿರ್ತಕ್ಕಂಥದ್ದು ಆ ಒಂದು 18 ಕುಟುಂಬ ಕೆಲಸ ಆಧಾರಿತ ಒಂದು ಸಾಂಪ್ರದಾಯಿಕ ವ್ಯವಹಾರಗಳಿಗೆ ಒಂದು ಏನು ಕೆಲಸ ಮಾಡ್ತಾರೆ ಅಂತರಿಗೆ ಈ ಒಂದು ವಿಶ್ವಕರ್ಮ ಯೋಜನೆಗೆ ಅರ್ಹರೆಂದು ಪರಿಗಣಿಸ್ತಕ್ಕಂಥದ್ದು. ನಾನು ತಿಳಿಸ್ತೀನಿ ಯಾವ್ಯಾವ ಒಂದು ಈ ಒಂದು ಕೆಲಸ ಮಾಡ್ತಕ್ಕಂಥವರಿಗೆ ಈ ಒಂದು ಯೋಜನೆಯಲ್ಲಿ ಅರ್ಹರು ಅನ್ನೋದನ್ನು ನೆಕ್ಸ್ಟ್ ತಿಳಿಸ್ತೀನಿ. ಮತ್ತು ಮೂರನೇದು ಒಂದೇ ಕುಟುಂಬದ ಒಬ್ಬ ಸದಸ್ಯರು ಮಾತ್ರ ಈ ಒಂದು ಯೋಜನೆಯ ಒಂದು ಪ್ರಯೋಜನವನ್ನು ಒಂದು ಪಡಿಬೋದು ಮತ್ತು ಈ ಒಂದು ಯೋಜನೆಗೆ ದಾಖಲಿಸಬಹುದು. ಅದರಲ್ಲಿ ಪತಿ ಪತ್ನಿ ಮತ್ತು ಕುಟುಂಬದಲ್ಲಿ ವಾಸಿಸುವ ಅವಿವಾಹಿತರು ಮಕ್ಕಳು ಕೂಡ ಸೇರಿರತಕ್ಕಂಥದ್ದು, ಒಬ್ಬರು ಮಾತ್ರ ಈ ಒಂದು ಯೋಜನೆಗೆ ಅರ್ಹರಿರ್ತಕ್ಕಂಥದ್ದು. ನೆಕ್ಸ್ಟು ಫಲಾನುಭವಿ ಮತ್ತು ಅವರ ಕುಟುಂಬದ ಸದಸ್ಯರು ಒಂದು ಸರ್ಕಾರಿ ನೌಕರರಾಗಿರಬಾರದು. ಕುಟುಂಬದವರು ಯಾರಾದರೂ ಕೆಲಸ ಮಾಡ್ತಾ ಇದ್ದರೆ ಈ ಒಂದು ಯೋಜನೆ ಅವರಿಗೆ ಅನ್ವಯಿಸುವುದಿಲ್ಲ. ನೆಕ್ಸ್ಟು ಈ ಒಂದು ಯೋಜನೆಯ ಪ್ರಯೋಜನವನ್ನು ಪಡೆಯಲು ಬಯಸುವ ಒಂದು ಅಭ್ಯರ್ಥಿಗಳೇನಿರ್ತಾರೆ ಅವರು ಒಂದು ದಾಖಲಾತಿಯ ಸಮಯದಲ್ಲಿ ಒಂದು ಸಂಬಂಧಿತ ಏನೊಂದು ವ್ಯಾಪಾರದಲ್ಲಿ ಸಕ್ರಿಯವಾಗಿ ಒಂದು ತೊಡಗಿಸಿಕೊಂಡಿರಬೇಕು, ಅಂದರೆ ಆಲ್ರೆಡಿ ಮಾಡ್ತಿರ್ಬೇಕು. ಮತ್ತು ಒಂದು ನೋಂದಣಿ ದಿನಾಂಕದಿಂದ 5 ವರ್ಷದವರೆಗೆ ಈಗಾಗಲೇ ಏನೊಂದು PMEGP ಅಥವಾ PM ಸ್ವನಿಧಿ ಮತ್ತು ಮುದ್ರಾ ಯೋಜನೆ ಇರ್ಬೋದು, ಈ ಒಂದು ಯೋಜನೆಯ ಸದುಪಯೋಗವನ್ನು ಪಡೆದುಕೊಂಡಿರಬಾರ್ದು. ಅಂಥ ಸದಸ್ಯರಿಗೆ ಮಾತ್ರ ಈ ಒಂದು ವಿಶ್ವಕರ್ಮ ಯೋಜನೆಯಲ್ಲಿ ಲಾಭವನ್ನು ಪಡಿಬೋದು. ಈ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಗೆ ಅರ್ಹ ವ್ಯಾಪಾರಗಳು ಮತ್ತು ಉದ್ಯೋಗಗಳು ನಿಮಗೆ ತಿಳಿಸಲಾಗುವುದು. ಯಾವುದೇ ಒಂದು ಉದ್ಯೋಗದಲ್ಲಿ ತೊಡಗಿರುವ ವ್ಯಕ್ತಿ ಏನಿರ್ತಾರೆ ಆ ಒಂದು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಯಾವ ಒಂದು ಕೆಲಸವನ್ನು ಮಾಡ್ತಕ್ಕಂಥ ಒಂದು ಕೆಲಸಗಾರರು ಈ ಒಂದು ಯೋಜನೆಯಲ್ಲಿ ಲಾಭವನ್ನು ಪಡೆದುಕೊಳ್ಳಬಹುದು. ಈಗ ಮರ ಕೆಲಸ ಮಾಡ್ತಕ್ಕಂಥವ್ರು ಇರ್ತಾರೆ ಅವರು ಪಡೆಯಬಹುದು. ಒಂದು ಗಾರೆ ಕೆಲಸ ಮಾಡುವವರು ಮತ್ತು ವಿಗ್ರಹ ತಯಾರಕರು ಮತ್ತು ಕಲ್ಲು ಒಡೆಯುವವರು, ಒಂದು ಟೈಲರ್ಗಳು, ಹಕ್ಕ ಸಾಲಿಗರು, ಒಂದು ಕ್ಷೌರಿಕರು ಮತ್ತು ಅಗಸರು ಮತ್ತು ಬುಟ್ಟೆ ಚಾಪಿ ಏನು ಒಂದು ಕಸ ಪೂರೈಕೆ ತಯಾರಕರು ಇಲ್ಲ ಒಂದು ಚರ್ಮ ತಯಾರಕರು ಅಂದರೆ ಒಂದು ಚರ್ಮದಿಂದ ಯಾವುದಾದ್ರೂ ಒಂದು ಆಟಿಕೆಗಳು ಕುಶಲಕ ಒಂದು ವಸ್ತುಗಳನ್ನು ಏನು ತಯಾರಿಸ್ತಾರೆ ಅವರು, ಮತ್ತು ಆಯುಧ ತಯಾರಕರು ಮತ್ತು ಕಬ್ಬಿಣ ಉಪಕರಣಗಳನ್ನು ಒಂದು ಬಳಸಿ ಒಂದು ವಸ್ತುಗಳನ್ನು ತಯಾರಿಸ್ತಾರೆ ಆ ಒಂದು ಕಬ್ಬಿಣದ ಉಪಕರಣಗಳನ್ನು ತಯಾರಿಸ್ತಕ್ಕಂಥವರು ಮತ್ತು ಆಟಿಕೆಯನ್ನು ತಯಾರಿಕೆ ಮಾಡ್ತಕ್ಕಂಥವರು ಇತ್ಯಾದಿ ಈ ರೀತಿ ಒಂದು ಸಣ್ಣ ಸಣ್ಣ ಕೆಲಸಗಳನ್ನು ಮಾಡ್ತಕ್ಕಂಥವರು ಈ ಒಂದು ಯೋಜನೆಗೆ ಲಾಭವನ್ನು ಪಡೆದುಕೊಳ್ಬೋದು ಮತ್ತು ಅರ್ಜಿ ಸಲ್ಲಿಸಿ ಒಂದು ಟೂಲ್ ಕಿಟ್ಗಳನ್ನು ಕೂಡ ಪಡಿಬೋದು. ಈ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಗೆ ಅಗತ್ಯವಿರುವ ದಾಖಲಾತಿಗಳನ್ನು ನೋಡೋಣ. ಮೊದಲಿಗೆ ಫಲಾನುಭವಿಯ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ನಂತರ ಫಲಾನುಭವಿಯ ಪಡಿತರ ಚೀಟಿ, ಕುಟುಂಬ ಸದಸ್ಯರ ಆಧಾರ್ ಕಾರ್ಡ್, ಏನು ಕುಟುಂಬದಲ್ಲಿರ್ತಕ್ಕಂಥವರೆಲ್ಲರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆಧಾರ್ ಕಾರ್ಡ್ನೊಂದಿಗೆ ಲಿಂಕ್ ಮಾಡಲಾದ ಒಂದು ಫೋನ್ ನಂಬರ್ ಕೂಡ ಬೇಕಾಗುತ್ತೆ. ನಿಮ್ಮ ಬ್ಯಾಂಕ್ ಖಾತೆಗೆ ಲಿಂಕ್ ಇರುತ್ತೆ ಆ ಒಂದು ಲಿಂಕ್ ಆದ ಫೋನ್ ನಂಬರು ಮತ್ತು ಬ್ಯಾಂಕಿಗೆ ಲಿಂಕ್ ಆಗಿರತಕ್ಕಂಥದ್ದು ಅಂದರೆ ಆಧಾರ್ ಕಾರ್ಡ್ನಾಗೆ ಯಾವ ನಂಬರ್ ಇರುತ್ತೆ ಆ ಒಂದು ನಂಬರಿನ ಒಂದು ಫೋನ್ ಕೂಡ ನಿಮಗೆ ಅಲ್ಲಿ ಒಯ್ಯಬೇಕಾಗುತ್ತೆ ಮತ್ತು ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗುತ್ತೆ. ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯ ಅರ್ಜಿ ಸಲ್ಲಿಸುವುದು ಹೇಗೆ?
ಇಲ್ಲಿ ಅರ್ಹ ಅಭ್ಯರ್ಥಿಗಳು ಒಂದು ಅಗತ್ಯವಿರುವ ಒಂದು ದಾಖಲಾತಿಗಳನ್ನು ಈ ತಿಳಿಸಿರ್ತಕ್ಕಂಥ ದಾಖಲಾತಿಗಳನ್ನು ತೆಗೆದುಕೊಂಡು ನೀವೊಂದು ಹತ್ತಿರದ ಒಂದು ಸಿ ಎಸ್ ಸಿ ಸೆಂಟರ್ ಇರ್ಬೋದು, ಏನು ಸಾಮಾನ್ಯ ಕೇಂದ್ರಗಳಂತೀವಿ, ಮತ್ತು ಕರ್ನಾಟಕವನ್ನು ಗ್ರಾಮೀಣವನ್ನು ಇಂಥ ಒಂದು ಸೇವಾ ಕೇಂದ್ರಗಳಿಗೆ ಭೇಟಿ ನೀಡುವ ಮೂಲಕ ಈ ಒಂದು ಯೋಜನೆಗೆ ನೀವು ನೋಂದಣಿಯನ್ನು ಮಾಡಿಕೊಳ್ಳಬಹುದು. ನಂತರ ಸಲ್ಲಿಸಿದ ಅರ್ಜಿಯನ್ನು ಪರಿಶೀಲನೆಗಾಗಿ ಒಂದು ಸಂಬಂಧಿಸಿದ ಒಂದು ಗ್ರಾಮ ಪಂಚಾಯಿತಿಗೆ ಒಂದು ರವಾನಿಸಲಾಗುತ್ತೆ. ನಂತರ ಅಲ್ಲಿ ಒಂದು ಅನುಮೋದನೆಯಾದ ನಂತರ ಒಂದು ಅಂತಿಮ ಪರಿಶೀಲನೆಗಾಗಿ ಈ ಒಂದು ಕೇಂದ್ರ ಸರ್ಕಾರಕ್ಕೆ ಕಳಿಸಲಾಗುವುದು. ಏನು, ಒಮ್ಮೆ ಅರ್ಜಿಯನ್ನು ಅನುಮೋದಿಸಿದ ನಂತರ ಏನು ಅಭ್ಯರ್ಥಿಯು ಭಾರತದ ನೀಡಿದ ಒಂದು ಪ್ರಮಾಣ, ಭಾರತ ಸರ್ಕಾರ ನೀಡಿರ್ತಕ್ಕಂಥ ಒಂದು ಪ್ರಮಾಣ ಪತ್ರ ಮತ್ತು ಗುರುತಿನ ಚೀಟಿಯನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಹಾಗೂ ಗುರುತಿನ ಚೀಟಿಯೊಂದಿಗೆ ಅಭ್ಯರ್ಥಿಯು ಸುಮಾರು 5-7 ದಿನಗಳವರೆಗೆ ಒಂದು ಕೌಶಲ್ಯ ತರಬೇತಿಗೆ ಹಾಜರಾಗಬೇಕಾಗುತ್ತೆ. ಆ ಒಂದು ಕೌಶಲ್ಯ ತರಬೇತಿಯನ್ನು ಪೂರ್ಣಗೊಳಿಸಿದ ನಂತರ ಏನೊಂದು ಫಲಾನುಭವಿಯ ಉದ್ಯೋಗಕ್ಕೆ ಸಂಬಂಧಿಸಿದಂತೆ ಅವರೊಂದು ಯಾವ ಒಂದು ಉದ್ಯೋಗವನ್ನು ಮಾಡ್ತಿರ್ತಾರೆ ಆ ಒಂದು ಉದ್ಯೋಗಕ್ಕೆ ಸಂಬಂಧಿಸಿದಂತೆ ಒಂದು ಕಿಟ್ಟನ್ನು ನಿಮಗೆ ನೀಡಲಾಗ್ತಕ್ಕಂಥದ್ದು. ಏನು, ನಿಮ್ಮ ಒಂದು ವ್ಯಾಪಾರ ಬೆಳವಣಿಗೆಯನ್ನು ಕೂಡ ಬೆಂಬಲಿಸಿ ನಿಮಗೆ ಸಾಲ ಸೌಲಭ್ಯ ಕೂಡ ಸಿಗ್ತಕ್ಕಂಥದ್ದು. ಈ ರೀತಿಯಾಗಿ ಈ ಒಂದು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯ ಸಂಪೂರ್ಣವಾದ ಮಾಹಿತಿ ಇರತಕ್ಕಂಥದ್ದು. ಈ ಒಂದು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯ ಕುರಿತು ಈ ಒಂದು ವಿಡಿಯೋದಲ್ಲಿ ನಿಮಗೇನಾದರೂ ಸಹಾಯವಾಗಿರಬಹುದು ಅಂತ ನಾವು ಭಾವಿಸ್ತಿದ್ದೇವೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಈ ಒಂದು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡುವ ಮೂಲಕ ಈ ಒಂದು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯ ಸಂಪೂರ್ಣವಾದ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಬಹುದು. ಇದರಿಂದ ನಿಮಗೆ ಭಾಳಷ್ಟು ಅನುಕೂಲ ಆಗ್ತಕ್ಕಂಥದ್ದು. ನೀವು ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ಅಧಿಕೃತ ವೆಬ್ಸೈಟನ್ನು ನೀಡಿ, ಈ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಇದರ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನೋಡಿದ ಎಲ್ಲ ಒಂದು ವೀಕ್ಷಕರಿಗೂ ಧನ್ಯವಾದಗಳು. ಥ್ಯಾಂಕ್ ಯು ಸೋ ಮಚ್.